ಇನ್ನೊಬ್ಬನ ಬಂದ್ಬಿಟ್ಟು ಪಾಪ ಒಂದು ಮದುವೆ ಇತ್ತು, ಮಾರ್ಚ್ಗೋ ಏಪ್ರಿಲ್ಗೋ ಮದುವೆ. ಅವ್ರದ್ದೇನೋ ವೈಲ್ಡ್ಲೈಫ್ ವರ್ಕ್ ಆಗ್ತಿಲ್ಲ, ಅವರು ಕತ್ತ ಕೈ ಹೋಗಿದಾರೆ ಅಂತ. ಅವರು ಕೈಯಕ್ಕೆಲ್ಲ ಮುರಿ ಸರಿಯಾಗುತ್ತೆ ಅವ್ರಿಗೆ. ನಿಮ್ದಮ್ಮ ಯಾಂತಿನ ಹತ್ರ ಏನು ಮಾಡ್ಬೇಡಿ ಸರ್, ಏನಾದ್ರೆ ಬಿಡಿ, ತಲೆ ಕೆಟ್ಕೊಬಿಡಿ ಯೋಗೇಶ್ ಸರ್ ಪ್ಲೀಸ್ ಸರ್. ಯಾವ ಹ್ಯಾಂಡು ಬೇಡ, ಯಾವ್ದು ಬೇಡ. ಏನ್ ಮಾಡ್ತಿದ್ದೀರಾ ಇಲ್ಲೇ? ನಾಟಕ ಸೀನ್ಸ್ ಕೆಲ್ಸಕ್ಕೆ ಹೋಗಿದೆ ಊರಲ್ಲಿರೋದು. ನಾಟಕ ಸೀನ್ಸ್ ಬರುತ್ತಲ್ಲ ಅದಕ್ಕೆ ಕೆಲ್ಸಕ್ಕೆ ಹೋಗಿದೆ. ಮುಗಿತು ಊರಿಗೆ. ಏನ್ ಸೌಂಡ್ ಬರ್ತೈತಲ್ಲ ನೋಡಿ, ನಾಟಕ ಸೀನ್ ಮಾಡ್ತೀನಿ ಅಂತೀರ, ಏನ್ ಸೌಂಡ್ ಬರ್ತೈತೆ ನೋಡಿ. ನಮ್ಗದ್ರೆ ಬಗ್ಗೆ ಇಲ್ಲ, ಗಾಡಿ ಬರ್ತದೆ ಸೀಟ್ ಬೆಲ್ಟ್ ಹಾಕೋಬೇಕು ಅಂತ. ಸೀಟ್ ಬೆಲ್ಟ್ ಹಾಕೋದಾ? ಅಲ್ಲ, ಹೆಚ್ಚು ಕಡಿಮೆ ನಾನು ಇಷ್ಟೇ ರಾಕ್ ಕೊಟ್ಟರು, ನೀವೇ ಕರೆಕ್ಟ್ ಸೀಟ್ ಬೆಲ್ಟ್ ಹಾಕಿದ್ದೀವಿ. ನೀವು ಹೋಗ್ತಾರಂತ ಫ್ಯಾಕ್ಟ್ರಿ ಇದೆ. ಏನ್ ಫ್ಯಾಕ್ಟ್ರಿ ಅಂತ ಕೇಳಲಿಲ್ಲ ನಮ್ದು. ಅದನ್ನ ಎಣ್ಣೆ ಮಾಡ್ತಾರೆ, ಹೊಸ ತರ ಎಣ್ಣೆ ಮಾಡಬೇಕು ಅಂತ ಹೊಸದಾಗಿ ಟ್ರೈ ಮಾಡ್ತಾ ಇದೀವಪ್ಪ. ಕುಡಿದ್ರೆ ವಾಸನೆ ಬರಲ್ಲ, ಏನಿಲ್ಲ, ಎಲ್ಲ ಕಷ್ಟ, ಎಲ್ಲ ಕಾಂಪಿಟೇಷನ್. ಈಗ ಎಲ್ಲ ಕಷ್ಟನೇ, ಇವಾಗ ಅಪ್ರೂವಲ್ ಮಾಡ್ಬೇಕೀಗ. ಇನ್ನೂ ಅಪ್ರೂವಲ್ ಆಗಿಲ್ಲ, ಅಪ್ರೂವಲ್ ಆದ್ರೆ ಚೆನ್ನಾಗಿರುತ್ತೆ. ಏನು ಎಷ್ಟೇ ಕುಡಿದ್ರೆ ಸ್ಮೆಲ್ ಬರಲ್ಲ, ಗಂಡು ಕೆಂಪಾಗಲ್ಲ. ಟ್ರೈನ್ ನೋಡ್ತಾ ಇದೀವಿ, ಲ್ಯಾಬೋರೇಟರಿ ಎಲ್ಲ ಟೆಸ್ಟ್ ಮಾಡಿ ಎಲ್ಲ ರೆಡಿ ಮಾಡಿ ಕಳಿಸ್ಬೇಕಲ್ಲ. ಟ್ರಯಲ್ ನೋಡ್ತಾ ಇದೀವಿ, ನಾಲ್ಕು ಜನಕ್ಕೆ ಟೆಸ್ಟ್ ಮಾಡಿಸ್ಬಿಟ್ಟಿದ್ದೀವಿ ಈಗ ಆಲ್ರೆಡಿ. ಅದ್ರಲ್ಲಿ ಒಬ್ಬನಿಗೆ ಇಷ್ಟೇ ಹೋಗ ತಲೆದ ಸ್ವಾಧೀನ ಇಲ್ಲ. ಇನ್ನೊಬ್ಬನಿಗೆ ಬಲ್ದ ಕೈ ಬಲ್ದ ಕಾಲು ಆಡ್ತಾ ಇದೆ. ಇನ್ನೊಬ್ಬನ ಬಂದ್ಬಿಟ್ಟು ಪಾಪ ಒಂದು ಮದುವೆ ಇತ್ತು, ಮಾರ್ಚ್ಗೋ ಏಪ್ರಿಲ್ಗೋ ಮದುವೆ. ಅದಕ್ಕೆ ನಾಲ್ಕನೇನು ಕೊಟ್ಟಿದ್ದೀವಿ, ನಾಲ್ಕನೇವನಿಗೆ ಕೊಟ್ಬಿಟ್ಟು ಅಬ್ಸರ್ವೇಷನ್ ಮಾಡ್ಬೇಕಲ್ಲ. ಎಲ್ಲ ಟೆಸ್ಟ್ ಮಾಡಿ ಮಾಡಿ, ಯಾಕೆಂದ್ರೆ ನೂರಾರು ಜನಕ್ಕೆ ತೊಂದರೆ ಆಗೋದು. ಸ್ವಲ್ಪ ಟೆಸ್ಟ್ ಮಾಡಿ ಅವರೇ ಒಪ್ಕೊಂಡು ಎಲ್ಲ ಮಾಡಿ ಎಲ್ಲ ಇದು ಮಾಡ್ಕೊಂಡು, ಆ ತೊಂದರೆ ಅವ್ರಿಗೆಲ್ಲ ಕೊಟ್ಟಿದ್ದೀವಿ, ಅವರಿಗೆಲ್ಲ ದುಡ್ಡೆಲ್ಲ ಕೊಟ್ಟಿದ್ದೀವಿ. ಪಾಪ ಅವನಿಗೆ ಮದುವೆ ಇತ್ತು, ಅದೇ ಇದೇ ವರ್ಕ್ ಆಗಲ್ಲ, ಮದುವೆಯಾಗಿ ಏನು ಯೂಸು? ಹ್ಞೂ, ಹೌದು, ಇನ್ನೊಬ್ರು ಭಾಳ ಹಾಳು ಮಾಡ್ದಂಗಲ್ವ ಅದು. ಪಾಪ ನಾ ಅವನಿಗೆ 50,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವು, ಅವ್ರು ಹಿಂಗೆಲ್ಲ ಆಗಿದೆ ಆಗಿದೆ ಅಂತ ಇನ್ನೊಂದು 50,000 ರೂಪಾಯಿ ಎಕ್ಸ್ಟ್ರಾ ಸೇರಿಸ್ಕೊಟ್ಟಿದ್ವಿ. ನಾಲ್ಕನೇ ಅವನಿಗೆ ಹೋದ ವಾರ ಕೊಟ್ಟಿದ್ದೀವಿ, ಅವನು ಹಂಗೆ ಇದ್ದಾನೆ, ಸ್ವಲ್ಪ ಬೆಡ್ ರೆಸ್ಟಲ್ಲಿ ಇದ್ದಾನೆ. ಅವನು ಸಕ್ಸಸ್ ಆಗಿಬಿಟ್ರೆ ತುಂಬ ಚಂದ, ಈಗ ಕೊಟ್ಕೊಂಡು ಹೋದ್ರೂ ಗೊತ್ತಾಗಲ್ಲ ಮನೆಗೆ. ನಿಮ್ಮ ಹೆಸರು ಏನಂದ್ರೆ? ಯೋಗೇಶ್. ಯೋಗೇಶ್, ಯಾಕೆ ನಿಮ್ಮ ಹೆಸರು ಮರ್ತು ಹೋಗ್ತಾರ? ಎಷ್ಟು ಏಜು? 26. 26? ಹೌದು. ಅಲ್ವಾ, ಹಂಗೆ ಒಂದು ಫಾರಂ ರೆಡಿ ಮಾಡಿ ಹೊಸದು. ಯೋಗೀಶ್ ಅಂತ 26 ವರ್ಷ, ಯೋಗೀಶ್ ಅಂತ 26 ವರ್ಷ. ತಗಲಕೊಂಡೆ ನಾನು, ತಗಲಕೊಂಡೆ ನಾನು. 26 ವರ್ಷ, ಸ್ವಲ್ಪ ಅಪ್ಗ್ರೇಡ್ ಕೊಡಿ, ಫುಲ್ ಬಟ್ಲು ಕೊಡಿ, ತೊಂದರೆ ಇಲ್ಲ. ಏಜ್ ಇದೆ ನಿಮಗೆ? ಬಿಡಿ, ನಿಮ್ಮ ಓಟಕ್ಕೆ ಮಾಡಿಬಿಡಿ, ಮುಂದೆ ಬನ್ನಿ, ಅಲ್ಲಿ ಫಾರ್ಮ್ ಫಿಲ್ ಮಾಡ್ಕೊಳ್ಳಿ. ಫೋಟೋ ಇದೆಯಾ ಪಾಸ್ಪೋರ್ಟ್ ಸೈಜ್? ಆ ಫೋಟೋ ಇಲ್ಲ ಅಂತೆ, ಹಂಗೆ ತಕ್ಕೊಳ್ಳಿ ಫೋಟೋ, ತಕ್ಕೊಂಡು ಮಾಡ್ಕೊಂಡ್ರೆ ಆಯ್ತು. ಫಾರ್ಮ್ ರೆಡಿ ಮಾಡ್ಕೊಳ್ಳಿ. ಆಯ್ತು ಆಯ್ತು.
ಫ್ಲೇವರ್ ಯಾಕಬೇಕು ಸರ್? ನಾನು ಆತರ ಯಾವ್ದು ತಗೊಳ್ಳಲ್ಲ, ಫ್ಲೇವರ್ ಯಾವ್ದು ಅಲ್ಲ, ನಂಗೆ ಹುಷಾರಿಲ್ಲ, ಹೇಳ್ತೀನಿ ನಾನು, ಕಟ್ ಮಾಡಿ ಫೋನ್. ಫ್ಲೇವರ್ ಯಾಕೆ ಸರ್ ಆತರ ಏನು ಬೇಡಿ, ನಾನು ಆತರ ತಗೊಂತ ಇಲ್ಲ. ಅಲ್ಲಲ್ಲ ಫ್ಲೇವರ್ ಮಾಡಬೇಡಿ ಪ್ಲೀಸ್, ಅದಕ್ಕೆ ಹೇಳಿದ್ದು ಸರ್. ನಿಮಿಷ ಮಾತಾಡ್ತೀನಿ, ಹಿಂಗೆ ಬನ್ನಿ, ಕಟ್ ಮಾಡಿ. ನನಗೆ ಕಲ್ಲೊಳಗಡೆ ಗುಳ್ಳೆ ಆಗಿದೆ, ಈಗ ಡ್ರಿಂಕ್ಸ್ ಬಿಟ್ಬಿಟ್ಟಿದ್ದೀನಿ, ಸ್ಮೋಕ್ ಆನ್ ಮಾಡ್ತಾ ಇದ್ದೀನಿ ಅಷ್ಟೇ. ನಂದು ತುಂಬಾ ಪ್ರಾಬ್ಲಮ್ ಇದೆ, ಕಲ್ಲೊಳಗಡೆ ಗುಳ್ಳೆಗಳಾಗ್ಬಿಟ್ಟಿದೆ, ಅದು ನಾನು ಮೆಡಿಸಿನ್ ತಗೋತಾ ಇದ್ದೀನಿ, ಮಾತ್ರೆಗಳು. ನಾನು ಅದನ್ನ ಬಿಟ್ರೆ ನನ್ನ ಜೀವಕ್ಕೆ ಅಪಾಯ ಇಲ್ಲ, ಅದರಿಂದ ಗುಳ್ಳೆನೂ ಹೋಗುತ್ತೆ. ಅದು ನಂಬರ್ ತಗೊಳ್ಳಿ, ಇನ್ನೊಬ್ರು ಕರ್ಕೊಂಡ್ ಬರ್ತೀನಿ ಬೇಕಾ ನನ್ನ ಕಡೆಯಿಂದ. ಬೇಡ ಬೇಡ ಮಾಡೋರ್ನೇ, ಬೇಡ ಬೇಡ, ಅದು ಇವತ್ತು ಲಾಸ್ಟ್ ಡೇಟ್ ಇದೆ ಸರ್, 25 ಜನ ಕಂಪ್ಲೀಟ್ ಆಗ್ಬೇಕು ಸರ್. ಬೇಡ ಆತರ, ನಾನು ನಿಜವಾಗ್ಲೂ ನೋಡಿ ಕಷ್ಟ ಏನಿದೆ ಅಂದ್ರೆ ನಿಮ್ ಹತ್ರ ಹೇಳ್ಕೊಳಕಾಗಲ್ಲ. ದುಡ್ಡು ಕೊಡ್ತಾರೆ, ದುಡ್ಡು ಬೇಡಿ ಸರ್, ನನ್ ದುಡ್ಡೊಂದೆಲ್ಲ ಮುಖ್ಯ, ನನ್ ಜೀವ ಮುಖ್ಯ, ನನ್ ಮಗಳು ಜೀವ ಇರುತ್ತೆ. ನೀವು ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಕಷ್ಟ ದೂರ ಆಗುತ್ತೆ, ದುಡ್ಡು ಬರುತ್ತೆ, ಸ್ವಲ್ಪ ಅಮೌಂಟ್ ಜಾಸ್ತಿ ಬೇಕಾ ನಾನು ಮಾತಾಡೋಣ. ಅಮೌಂಟ್ ಪ್ರಶ್ನೆ ಇಲ್ಲ, ಅಮೌಂಟ್ ನನಗ್ ಬೇಡಿ, ಅಮೌಂಟ್ ಅವಶ್ಯಕತೆ ಇಲ್ಲ. ನನ್ನ ಹೆತ್ತಿ ಮಗಳು ಎಲ್ಲ ಚೆನ್ನಾಗಿರ್ತೀವಿ, ನೀವು ಯಾರು ಕೂಡ ಕಡಲ್ಲ ಎಷ್ಟು ಎಷ್ಟು ಕುಡಿತೀರ ಸರ್? ನನ್ನ ಕಡೆ ನಾಳೆ ಬೆಳಿಗ್ಗೆ ಯಾರನ್ನ ಕರ್ಕೊ ಬನ್ನಿ ಅಂತಾನೆ. ಇವತ್ತು ಲಾಸ್ಟ್ ಡೇಟ್ ಸರ್, ಇವತ್ತು ಲಾಸ್ಟ್ ಡೇಟ್ ಇದೆ ಸರ್, ಆತರ ಮಾಡಬೇಡಿ. ತಾಲೂಕು ಬಿಡ್ತೀವಿ ಇಲ್ಲ ಹೇಳ, ನೀವು ಬರ್ತಾರೆ ಮುಂದೆ ತಗೋತಾರೆ ಸರ್, ಆತರ ಮಾಡ್ತೇ ಬಿಡಿ, ಸ್ಯಾಂಪಲ್ ತಗೋತಾರೆ. ಬಟ್ ಇನ್ನೊಂದು ಧೈರ್ಯ ಏನು ಅಂದ್ರೆ, ಮದುವೆ ಆಗಿದೆ, ಮಗು ಆಗಿದೆ, ಅಕಸ್ಮಾತ್ ಏನಾದ್ರೂ ಅದು ವರ್ಕ್ ಆಗಿಲ್ಲ ಅಂದ್ರೆ ನಿಮ್ಗೇನು ತೊಂದರೆ ಇಲ್ಲ ಅಲ್ಲ. ಈಗ ಏನಾಗುತ್ತೆ, ಅಕಸ್ಮಾತ್ ಕುಡಿದ್ಬಿಟ್ಟು ಸ್ಟ್ರಾಂಗ್ ಆದ್ರೂ ಆಯ್ತು ಹೇಳಕ್ಕಾಗಲ್ಲ, ಸ್ಟ್ರಾಂಗ್ ಆದ್ರೂ ಆಯ್ತು ಹೇಳಕ್ಕಾಗಲ್ಲ. ಅವ್ರದ್ದೇನು ವೈರ್ಲೆಸ್ ವರ್ಕ್ ಆಗ್ತಿಲ್ಲ, ಅವರು ಕತ್ತ ಕೈಗೆ ಹೋಗಿದಾರಂತ, ಅವರು ಕೈಯಕ್ಕೆಲ್ಲ ಮುರಿ ಸರಿಯಾಗುತ್ತೆ, ಅವ್ರಿಗೆ ಬರಕ್ ಹೇಳೋರಿಗೆ ಕಾಂಟ್ಯಾಕ್ಟ್ ಮಾಡಕ್ ಹೇಳ ವೈರ್ಲೆಸ್. ಇದ್ರಲ್ಲಿ ಏನ್ ಗೊತ್ತಾ, ಇನ್ನೊಂದು ಪ್ಲಸ್ ಪಾಯಿಂಟ್, ಯಾವ್ದು ಜೀವ ಇಲ್ಲ ಸರ್, ಒಬ್ರಿಗೆ ಒಬ್ರದ್ದು ಕೈ ಹೋಗಿದೆ, ಒಬ್ರದ್ದು ಬ್ರೈನ್ ಹೋಗಿದೆ ಸರ್. ಆತರ ಯಾರು ಏನ್ ಮಾಡಕ್ ಕೆಲಸ ಮಾಡಕ್ಕಾಗುತ್ತಾ? ಕೆಲಸ ದುಡ್ಡು ಸಿಗುತ್ತಲ್ಲ ಸರ್, ಏನ್ ದುಡ್ಡು ಸಿಗುತ್ತೆ ಸರ್, ದುಡ್ಡಿದ್ರೆ ಏನ್ ಪ್ರಯೋಜನ? ಆತರ ಆಗಲ್ಲ, ಪಾಸಿಟಿವ್ ಆಗಿ ತಿಂಕ್ ಮಾಡಿ ಸರ್. ನೀವೆಲ್ಲೇ ಪಾಸಿಟಿವ್ ಆಪ್ ಕೊಡಿ, ನಿಜವಾಗ್ಲೂ ಬರ್ಕೊಂಡಿದ್ದಾರೆ ಪ್ಯಾರಾಮೀಟರ್ಸ್ ಏನ್ ಹಾಕ್ತಾರೆ ನಿಮ್ದು, ಅದು ಏನಿದೆ ಸರ್? ಅಮೌಂಟ್ ಮುಂಚೆನೆ ಕೊಟ್ಬಿಡ್ತಾರೆ ಸರ್. ಅಮೌಂಟ್ ಪ್ರಶ್ನೆ ಅಲ್ಲ ಸರ್, ಜೀವ ಹೊಂಟೋದ್ರೆ ಅಮೌಂಟ್ ಏನಾಗಿದೆ ಜೀವ ಸರ್? ಜೀವ ಈಗ ಹೇಳಿದ್ರೆ ಕೈ ಹೊಂಟಾಯ್ತು, ಕಾಲ್ ಹೊಂಟಾಯ್ತು, ಸ್ವಾಧೀನ ಮೂರ್ ಜನಕ್ಕೆ ಉಂಟಾಯ್ತು, ನಾಲ್ಕನೇ ಏನು ಆಗಿಲ್ಲ ಸರ್, ಮಾತಾಡ್ತಿಲ್ಲ ಅಷ್ಟೇ ಕೋಮದಲ್ಲಿ ಅವನೇ ಸರ್. ಆತರ ಆಗ್ಬಿಟ್ಟಾಗ ನನ್ನ ಯಾರು ನೋಡ್ತಾರೆ ಸರ್? ನಾಲ್ಕನೇ ಒಂದು ಸ್ವಲ್ಪ ಕೋಮದಲ್ಲಿ ಹೋದಲ್ವ, ಐದನೇ ನೀವು ಇಂಪ್ರೂವ್ ಆಯ್ತೀರಿ ಸರ್. ಆಗಲ್ಲ ಬೇಡಿ, ನಿಜವಾಗ್ಲೂ ನಿಮ್ ಕಾಲು ಬಿದ್ಬಿಡ್ತೀನಿ, ಇಲ್ಲೇ ಎಲ್ಲಾರು ಗಾಡಿ ಸ್ಟಾಪ್ ಕೊಡಿ. ಓಕೆ, ಒಂದು ಕೆಲಸ ಮಾಡಿ, ಒಂದು ಲೋಡ್ ಅಷ್ಟು ತಗೋಬಿಡಿ ಸರ್. ಆಗಲ್ಲ ಬೇಡಿ, ಒಂದು ಡ್ರಾಫು ಬೇಡಿ ಸರ್, ನಾನು ಮಾತು ಟ್ಯಾಬ್ಲೆಟ್ ತಗೋತಾ ಇದ್ದೀನಿ. ಕನ್ವಿನ್ಸ್ ಆಗ್ತಿಲ್ಲ ನೀವು? ಆಗಲ್ಲ, ಅದು ನನ್ ಇವಾಗ್ಲೇ ನಾನು ಎಷ್ಟು ಸುಸ್ತ ಆಗೋದೇ ಗೊತ್ತಾ, ಇವಾಗ ಅಂದಿದ್ದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೀವು ಇದು ಮಾಡ್ತಿದ್ದೀರಾ, ಬೆಲ್ಟ್ ಹಾಕಿಸ್ತಿದ್ದೀರಾ, ಮತ್ತೆ ನನ್ನ ತಲೆ ಸುತ್ತಾ ಇದ್ದೆ. ಅದ್ ಹಾಕೊಂಡ್ರೆ ಇನ್ನೂ ಸರಿ ಆಗುತ್ತೆ. ಸ್ನಾಕ್ಸ್ ಏನ್ ಬೇಕಾಗುತ್ತೆ ಈಗ ಹೇಳ್ತೀನಿ. ಸ್ನಾಕ್ಸ್ ಏನ್ ನಮ್ಗೆ ಯಾವ್ದು ಏನು ಆತರ ಯಾವ್ದು ಇಲ್ಲ ಸರ್, ಹಂಗೆ ತರಿಸ್ತೀನಿ ಜೊತೆ ಸರ್. ನಂಗೆ ಆತರ ಯಾವ್ದು ಇಲ್ಲ, ಬೇಡಿ ಪ್ಲೀಸ್ ಸರ್. ಉಪ್ಪಿನಕಾಯಿ ರೊಟ್ಟಿ ಸಿಗುತ್ತಲ್ಲ, ಯಾವ್ದು ನನ್ಗೆ ಯಾವ್ದು, ನಾನು ಯಾವ್ದು, ನೀವ್ ಅದನ್ನ ಕಾಫಿ ಗಾರ್ಡನ್ ಕುಡಿಬಹುದು, ಟೀ ಗಾರ್ಡನ್ ಅದನ್ನ ಇಟ್ಕೊಂಡ್ರೆ ನೀರ್ ತರ ಇರುತ್ತೆ, ಎಣ್ಣೆ ನಿಜವಾಗ್ಲು ಆತರ ಬೇಡ. ಬನ್ನಿ ಬನ್ನಿ, ಇಲ್ಲೇ ಇದೀನಿ, ಹಂಗೆ ಪೆಟ್ರೋಲ್ ರೆಡಿ ಮಾಡ್ಕೊಳ್ಳಿ, ಇಲ್ಲೇ ಗಾಡಿ ತಗೋತಾರೆ ಅವ್ರು, ಒಪ್ಪಲ್ಲ ಮಾಡ್ಕೊಂಡು ಕೊಟ್ಟು ಕಳಿಸಿ. ಹಾ ಬನ್ನಿ, ಬರ್ತಾರೆ. ಆಮೇಲೆ ನಾನು ಹೇಳಿದ್ರು ಅವ್ರು ಕೇಳಲ್ಲ ಅವರು ಸರ್. ಪ್ಲೀಸ್ ಆತರ ಏನು ಮಾಡಬೇಡಿ, ನಾನು ಬಿಡಿ, ನಾನು ತಲೆ ಕೆಟ್ಕೊ ನಾನು ಇದು ಮಾಡ್ತೀನಿ, ನಾನು ಹೋಗ್ತಾ ಇರ್ತೀನಿ, ಅವ್ರು ಮಾಡಿ ಉಳಿ ಬಿಡ್ತಾರೆ. ಅವ್ರು ಬರ್ತಾರೆ ಸರ್, ಲಾಕ್ ಓಪನ್ ಮಾಡಿ, ನಾನು ಆಚೆ ಕುತ್ಕೊಂತೀನಿ, ಆಚೆ ಬೇಡ, ಅವ್ರು ಕುತ್ಕೊಂಡು ಆರಾಮಾಗಿ ನಿಮ್ ಜೊತೆ ಇರ್ತೀನಿ. ಅವ್ರು ಬಂದು ಗಾಡಿ ತಗೊಂಡು ಹೋಗ್ತಾರೆ, ತಲೆ ಕೆಟ್ಕೊಬಿಡಿ ಸರ್. ಯೋಗೇಶ್ ತುಂಬಾ ಥ್ಯಾಂಕ್ಸ್ ನಮ್ಗೆ ಇದು ಮಾಡಿದ್ದಕ್ಕೆ, ಅವ್ರು ಸ್ವಲ್ಪ ಕೋಆಪರೇಟ್ ಮಾಡಿ ಸರ್. ನಿಜವಾಗ್ಲೂ ಸರ್, ಪ್ಲೀಸ್ ನಿಮ್ ಅಮ್ಮ ಅಂತ ನಂಗೆ ಆತರ ಮಾಡಲೇಬೇಡಿ ಸರ್. ನಿಜವಾಗ್ಲೂ ಯಾಕೆ ಸರ್, ನಿಜವಾಗ್ಲೂ ನಂಗೆ ಆತರ ಮಾಡ್ಬೇಡಿ ಸರ್. ಏನು ಮಾಡ್ಬೇಡಿ ಸರ್, ಏನೇನ್ ಮಾಡ್ತೀನಿ ಸರ್, ಲಾಕ್ ಓಪನ್ ಮಾಡಿ, ಏನಾದ್ರೂ ತಲೆ ಕೆಟ್ಕೊಬಿಡಿ ಯೋಗೇಶ್ ಸರ್ ಪ್ಲೀಸ್ ಸರ್. ಯಾವ ಹ್ಯಾಂಡು ಬೇಡ, ಯಾವ್ದು ಬೇಡ, ಜೀವನ ಆಡ್ ಮಾಡ್ತಾ ಇದೀರಾ ಸರ್? ಏನಾಗಲ್ಲ, ಒಳ್ಳೇದಾಗುತ್ತೆ ಯೋಗೇಶ್ ಸರ್. ಬೆಸ್ಟ್ ಆಫ್ ಲಕ್ ಸರ್, ನಾನು ಕಾಲ್ ಇಳಿತೀನಿ, ಇಳು ಸರ್. ಕಾಲ್ ಇಳಿತೀನಿ, ಇಲ್ಲ ಇಲ್ಲ, ಹಂಗಾರೆ ನೀವೇ ಬರ್ಲಿ ಬಿಡಿ ಅಂದ್ರೆ ಸರ್. ನಿಜವಾಗ್ಲು ಬೇಡ ಸರ್, ನಿಜವಾಗ್ಲು ನಾನು ಹೇಳ್ತೀನಿ, ಮಕ್ಳು ಮುಖ ನೋಡ್ಬೇಕು ಸರ್. ಪ್ಲೀಸ್ ಸರ್ ಬೇಡ, ಮಕ್ಳೇ ಆಗ್ಲಿ, ಮಕ್ಳಲ್ಲ ಯಾವ್ದಾರಾಗ್ಲಿ ಸರ್, ಹಂಗಂತ ಏನು ಜೀವನ ಹಾಳು ಮಾಡ್ಕೊಳಕಾಯ್ತದ ಸರ್? ಸರ್ ಬೇಡ ಪ್ಲೀಸ್ ಸರ್. ಯೋಗೇಶ್ ಸರ್, ಕ್ಯಾಮ್ರಾ ಇದೆ ಸರ್, ಐತಿ ಇರ್ಲಿ ಇರ್ಲಿ, ಹೇಳದಂಗ ಕೇಳ್ತೀರಾ? ನಾನು ನಿಮಿಷ ಹೇಳದಂಗ ಕೇಳ್ತೀರಾ? ಆಯ್ತು, ಒಂದ್ ಇಷ್ಟೊತ್ತೆಲ್ಲ ಮಾತು ಕೇಳಿದ್ರೆ ಒಂದ್ ನಿಮಿಷ ಮಾತು ಕೇಳ್ತೀರಾ ಸರ್? ಒಂದ್ ನಿಮಿಷ ನನ್ ಮಾತು ಕೇಳ್ತೀರಾ? ಬೇಡ ಸರ್. ಒಂದ್ ನಿಮಿಷ ಮಾತು ಬೇಡವಾ, ನಾನು ಮಾತಾಡೋದು ಕೇಳಲ್ವಾ? ಹೇಳಿ. ಇದು ಕ್ಯಾಮ್ರಾ ಇದೆ, ಓಕೆ, ಯೂಟ್ಯೂಬ್ ಚಾನಲ್ ಮಾಡ್ತೀವಿ, ನೋಡಿ ಜನಗಳಿಗೆ ಏನ್ ಹೇಳ್ಬೇಕು ಹೇಳಿ ಸಂದೇಶ. ದಯವಿಟ್ಟು ಬಸ್ಸು ಗೌರ್ಮೆಂಟ್ ಗಾಡಿಗಳು ಬಿಟ್ಟಿದ್ದಾರೆ,
ಅದರಲ್ಲೇ ನೀವು ಇದು ಮಾಡಿ ಈ ಥರ ಗೊತ್ತು ಗುರಿ ಇಲ್ಲದೆ ಇರಪ್ಪ ಗಾರಲ್ಲಿ ಅಡ್ಡೆ ಹಾಕೊಂಡು ಹೋಗಬೇಡಿ. ನಾಳೆ ದಿವಸ ಪ್ರಾಬ್ಲಮ್ ಆದರೆ ಹೆಂಡತಿ ಮಕ್ಳಿಗೆ ಯಾರೂ ಜವಾಬ್ದಾರರಲ್ಲ.